हलो फ्रेंड्स वेलकम टू मै चानल बनी इवत नानु आलूगड्डे गोज्जुगड्डे माडोदु हेगे अंदुबिट्टु तोरिस्ता इदीनि इदन्न आलूगड्डे गोज्जु अंतानु करितारे हागे आलूगड्डे गोज्जुगड्डे अंतानु करितारे इवाग ई रेसिपी माडोदक्के नानु इल्ली ओंदु स्वल्प कोत्तंबरि सोप्पन्न तगोंडिदीनि हागे ओंदु 6 हसि मेणसिनकायिन तगोंडिदीनि निम्म कारक तक्कंत एष्टु बेकु अष्टु नोड्कोंडु हाकोळ्ळि इदक्के हसि मेणसिनकायिने हाकोळ्ळि चेन्नागिरुत्ते धनिया ओंदु 2 टेबल स्पून अष्टु बिळि एळ्ळु ओंदु 2 टेबल स्पून अष्टु तगोंडिदीनि एरडु ईक्वल क्वांटिटी तक रुचि तक उप आगे वो मुस्लू बेुन तक वन कपस्टु कोबरी पीसस् तक आगे वन काल टी स्पून अरशन तक नेक्स्ट इली कर्बे स्वल्प वंदीरुळिना सण्ण कटमकोंडिट्कोंडिदीनि सासिवे स्वल्प जीरिगे स्वल्प आलूगड्डेन एरडु विशिल बरोवरेगू कूगिस्कोंडु आफ् माडि तण्णगादमेले सिप्पे तेगेदु ई तर क्यूब्स आगि कटमकोंडु इट्कोंडिदीनि स्मैश माड्कोंबेडि क्यूब्स आगि कटमकोळ्ळि ईग माडोदु हेगे अंत नोडोण ನೋಡಿ ನಾನು ಧನಿಯ ತಗೊಂಡಿದ್ನಲ್ಲ ಅದನ್ನ ಒಗ್ಗರಣೆ ಪ್ಯಾನ್ ಗೆ ಹಾಕೊಂಡು ಗಮ್ ಅಂತ ಸ್ಮೆಲ್ ಬರೋವರೆಗೂ ಫ್ರೈ ಮಾಡ್ಕೊಂತಾ ಇದೀನಿ ಫ್ರೈ ಮಾಡ್ಕೊಂಡ ಮೇಲೆ ಅದನ್ನ ಒಂದು ಜಾರಕ್ಕೆ ತೆಗೆದಿಟ್ಕೊಂಡು ಅದೇ ಫ್ರೈಯಿಂಗ್ ಪ್ಯಾನ್ ಗೆನೆ ಈ ಬಿಳಿ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಂತಾ ಇದೀನಿ ಅದಾದ ಮೇಲೆ ಹಸಿ ಮೆಣಸಿನಕಾಯಿ ತಗೊಂಡಿದ್ನಲ್ಲ ಅದಕ್ಕೆ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಂತಾ ಇದೀನಿ ಈ ತರ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಇದಿಷ್ಟನ್ನು ಫ್ರೈ ಮಾಡ್ಕೊಂಡ ಮೇಲೆ ನಾನೊಂದು ಮಿಕ್ಸಿ ಜಾರ್ಗೆ ಧನಿಯ ಮತ್ತೆ ಎಳ್ಳನ್ನ ಫ್ರೈ ಮಾಡಿಬಿಟ್ಟು ಹಾಕೊಂಡು ಅದನ್ನ ಪೌಡರ್ ಮಾಡ್ಕೊಂತಾ ಇದೀನಿ ಈಗ ಈ ಪೌಡರ್ ಮಾಡ್ಕೊಂಡ ಮೇಲೆ ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಕೊಬ್ಬರಿ ಅದನ್ನೆಲ್ಲ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಸಿ ಮೆಣಸಿನಕಾಯಿ ಮತ್ತೆ ಅರಶಿನ ಹಾಕೊಳ್ಳೋಣ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಒಂದು ಕಾಲ್ ಲೋಟ ಅಷ್ಟು ನೀರನ್ನ ಹಾಕೊಂಡು ತುಂಬಾ ನುಣ್ಣಗೂ ಅಲ್ಲ ತುಂಬ ತರಿ ತರಿಯಾಗೋಲ್ಲ ಆ ತರ ಗ್ರೈಂಡ್ ಮಾಡ್ಕೊಳ್ಳಿ ತುಂಬ ನುಣ್ಣಗಾದ್ರೆ ಚೆನ್ನಾಗಿರಲ್ಲ ಇವಾಗ ನಾನು ಒಂದು ಕಡಾಯಿಗೆ ಎಣ್ಣೆ ಹಾಕೊಂಡಿದ್ದೀನಿ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕಾದ ಮೇಲೆ ಇದಕ್ಕೆ ಸಾಸಿವೆ ಹಾಕೊಳ್ಳೋಣ ಸಾಸಿವೆ ಚಿಟಪಿಟ ಆದಮೇಲೆ ಜೀರಿಗೆ ಮತ್ತೆ ಕರಿಬೇವನ್ನ ಹಾಕೊಂಡು ಈರುಳ್ಳಿ ತಗೊಂಡಿದ್ವಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನ ಆಡ್ ಮಾಡ್ಕೊಂಡು ಒಂದು 3 ನಿಮಿಷ ಇದನ್ನ ಫ್ರೈ ಮಾಡ್ಕೊಂತಾ ಇದೀನಿ ನಾನು salt ಎಲ್ಲ ಆಡ್ ಮಾಡಕ್ಕೆ ಹೋಗ್ತಿಲ್ಲ ಯಾಕಂದ್ರೆ ನಾನು ಆಲ್ರೆಡಿ ನಾನು ಗ್ರೈಂಡ್ ಮಾಡ್ಕೊಳ್ಳೋಕೆ ಹಾಕೊಂಡಿದ್ದೀನಿ ಲಾಸ್ಟ್ ಅಲ್ಲಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಇವಾಗ ಇದಕ್ಕೆ ಗ್ರೈಂಡ್ ಮಾಡ್ಕೊಂಡಿರೋಂತ ಪೇಸ್ಟ್ ಹಾಕೊಂಡು ಅದೇ ಜಾರ್ಗೆ 1 ಲೋಟ ಅಷ್ಟು ನೀರು ಹಾಕೊಂಡು ಇವಾಗ ಇದನ್ನ ಕುದಿಸ್ಕೊಳ್ಳೋಣ ಇನ್ನೊಂದು ಸ್ವಲ್ಪ ವಾಟರ್ ಆಡ್ ಮಾಡ್ಕೊಬೇಕಾಗುತ್ತೆ ಚೆನ್ನಾಗಿ ಒಂದು 10 ನಿಮಿಷ ಇದನ್ನ ಕುದಿಸ್ಕೊಳ್ಳಿ ಒಂದು ಕುದಿ ಬಂದ ಮೇಲೆ ಇದಕ್ಕೆ ನಾವು ಆವಾಗಲೇ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನ ಆಡ್ ಮಾಡ್ಕೊಳ್ಳೋಣ ನೋಡಿ ಇವಾಗ ಒಂದು ಕುದಿ ಬಂದಿದೆ ಇವಾಗ ಇದನ್ನ ಆಡ್ ಮಾಡ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಇದನ್ನ ಮತ್ತೆ ಕುದಿಸ್ಕೊಳ್ಳಿ ಫ್ರೆಂಡ್ಸ್ ಒಂದು 2-3 ನಿಮಿಷ ಒಂದು 2-3 ನಿಮಿಷ ಆದಮೇಲೆ ನೀವು ಮೊದಲೇ ಹುಣಸೆಹಣ್ಣ ನೆನೆ ಇಟ್ಕೊಂಡಿರಬೇಕು ಹುಣಸೆಹಣ್ಣ ನೀವು ಬೇಕಂದ್ರೆ ಗ್ರೈಂಡ್ ಮಾಡೋಕ್ಕೂ ಹಾಕೊಂಬೋದು ಅಥವಾ ನಾನು ಇವಾಗ ರಸನ ಆಡ್ ಮಾಡ್ಕೊಂತಾ ಇದೀನಿ ನೋಡಿ ಈ ತರ ಹುಣಸೆಹಣ್ಣಿನ ರಸ ಸಹ ನೀವು ಆಡ್ ಮಾಡ್ಕೊಂಬೋದು ಮತ್ತೆ ರಸ ಆಡ್ ಮಾಡ್ಕೊಂಡ್ಮೇಲೆ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ನಿಮಗೆ ಗೊಜ್ಜುಗಡ್ಡೆ ರೆಡಿ ಆಗುತ್ತೆ ಆಕ್ಚುಲಿ ಈ ವಿಡಿಯೋನ ನಾನು ನಮ್ಮ ಮಾಮ ಮತ್ತೆ ಅವರ ಮಕ್ಕಳಿಗೆ ಡೆಡಿಕೇಟ್ ಮಾಡ್ತಾ ಇದೀನಿ ನಮ್ಮ ಮಾಮಗಂತೂ ತುಂಬಾ ಇಷ್ಟ ಈ ಆಲೂಗಡ್ಡೆ ಗೊಜ್ಜುಗಡ್ಡೆ ಅಂದ್ರೆ ಪ್ಲೀಸ್ ನೀವು ಮಾಮ ಮತ್ತೆ ನೀವು ಮಗಳು ನೋಡಿದ್ರೆ ನನಗೆ ಕಮೆಂಟ್ ಮಾಡಿ ವಿಡಿಯೋಲಿ ಪ್ಲೀಸ್ ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಆಲೂಗಡ್ಡೆ ಗೊಜ್ಜುಗಡ್ಡೆ ಮಾಡೋದು ಅಂದ್ಬಿಟ್ಟು ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಇದು ದೋಸೆ ಇಡ್ಲಿ ಚಪಾತಿ ರೊಟ್ಟಿ ಅನ್ನ ಜೊತೆ ಹಾಗೆ ಇಷ್ಟಪಡೋರು ಮುದ್ದೆ ಜೊತೆನೂ ಸರ್ವ್ ಮಾಡಬಹುದು ತುಂಬಾ ಚೆನ್ನಾಗಿರುತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ